नमस्कार ಸ್ನೇಹಿತರೆ ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ ನಾವಿವತ್ತು 10ನೇ ತರಗತಿಯ ವಿಜ್ಞಾನ ಪಾಠ ಆಮ್ಲಗಳು ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಅಂತಕಂತ ಅಧ್ಯಾಯದ ಮುಂದುವರಿದ ಭಾಗವನ್ನು ನೋಡುತ್ತೆ ಈ ಭಾಗದಲ್ಲಿ ನಾವು ಲವಣಗಳ ರೂಪದಲ್ಲಿ ಇರತಕ್ಕಂತ ಒಂದಿಷ್ಟು ಲವಣಗಳ ತಯಾರಿಕೆ ಅವುಗಳಂದ್ರೆ ಚಲುವೆ ಪುಡಿ ವಾಷಿಂಗ್ ಸೋಡಾ ಅಡುಗೆ ಸೋಡಾ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇವುಗಳ ತಯಾರಿಕೆ ಉಪಯೋಗಗಳನ್ನು ನೋಡಿಕೊಂತ ಹೋಗೋಣ ಮೊದಲನೇದಾಗಿ ಬರೋದು ब्लीचिंग पाउडर अंतर चलुवे पुड़ी CaOCl2 कैल्शियम ऑक्सीक्लोराइड कैल्शियम ऑक्सीक्लोराइड कैल्शियम ऑक्सीक्लोराइड अंतर वे ब्लीचिंग पाउडर अंदर वे चलुवे पुड़ी अंदर कूड़ा चलुवे पुड़िया ना हेंग तैयार क्लोरीन अनिल हायस्ते अरळिद सुण्णद मेले क्लोरीन अनिलवन्नु हायिसिदाग नमगे एनु सिगुत्तदे चलुवे पुडि सिगुत्तदे इल्लि कोट्टिद्दारे नोडि इट इस मैनुफैक्चर्ड बै यूजिंग क्लोरीन गैस प्रोड्यूस्ड ड्यूरिंग इलेक्ट्रोलिसिस ऑफ ब्रैन सॉल्यूशन अंतंद्रे क्लोर अल्कलि प्रक्रियेयल्लि उंटादंतह क्लोरीन अनिल क्लोरीन अनिल एल्लि बिडुगडे आगुत्तप्प क्लोरीन अनिल कैथोड कड़ी हाइड्रोजन अनिल तपड़ा क्लोरीन अनिल आनोड कड़ी बिगड़े आगद आनोड कड़ी बिगड़ा क्लोरीन अनिल चलुवे पुड़िया तैयारिकेयल्लि उपयोग ब्लीचिंग पाउडर चलुवे पुड़ी तैयारिके सरना ये क्लोरीन अनिल ड्राई स्लेक्ड लाइम अंत ना करी अंदर शुष्क ड्राई अंदर शुष्क स्लेक्ड स्लेक्ड अंतप स्लेक्ड लाइम अरळिद सुण्ण CaOH twice CaOH twice अरळिद सुण्ण अथवा स्लेक्ड लाइम अंत ना करी अरळिद सुण्णद मेले ऐन हायिसबेकंत क्लोरीन अनिल हायिसिद्दे आगल्लि नमगे एनु सिगुत्तप्प कैल्शियम ऑक्सीक्लोराइड सिक्तदे CaOCl2 सिक्तदे प्लस नीरु ओंदु स्वल्प प्रमाणद नीरु कूड नमगे सिक्तदे अंत कैल्शियम ऑक्सीक्लोराइड एनदल्ल ई ओंदु अणु बहळ जटिलवादंत अणु अंत कॉम्प्लेक्स मॉलिक्यूल अंत इदु जटिलवादंत ओंदु अणु अंत नमगे कैल्शियम ऑक्सीक्लोराइड CaOCl2 सरिया ब्लीचिंग पाउडर अडिगे सरी यावदिदु चलुवे पुड़िया यहाँ तैयार गुत तैयारिका विधान विधान बरू बरी CaOH twice plus Cl2 बाणद गुर्तु CaOCl2 plus H2O अंत ना बरी इष्ट बरदी अंतर तैयारिका विधान मुगीत मुंबरदेन चलुवे पुड़िया का चलुवे पुड़ी चलुवे पुड़ी चलुवे पुड़िया उपयोग उपयोग चलुवे पुड़िया उपयोग मोदलने उपयोग उपयोग चलुवे पुड़िया हत्ती मत्तु लेनिन उद्धरण अथवा लेनिन तोड़ेयलु अथवा स्वच्छगोळिसलु हत्ती मत्तु लेनिन स्वच्छगोळिसलु बट्टे तयारिका कारखाने उपयोग बट्टे तयारिका कारखाने अब बट्टे काटन ड्रेस इन लेनिन ड्रेस अर्थ राजकारणी उठ हिंग मई मेल उबड़ा हाद अब लेनिन ड्रेस काटन अंदर नाम काटन नमें काटन काटन स्वल्प कड़म रेट लेनिन बहुत रेट सवि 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 हत सवि रूपये मीटर तक मत इ स्वच्छ विधान काटन काटन हत्ति लेनिन शुद्धगोळिसलु बट्टे तयारिका कारखाने उपयोग ब्लीचिंग पाउडर अथवा चलुवे उपयोग मुंदे ब्लीचिंग पाउडर वुड पल्प कट्टिगे मेले तगड्डे वुड पल्प पुस्तक हाँ
ಕಾಗದ ತಯಾರಿಕಾ ಕಾರ್ಖಾನೆ ಇರ್ತದಲ್ಲ ಆ ಕಾಗದ ತಯಾರಿಕಾ ಕಾರ್ಖಾನೆ ಒಳಗಡೆ ಕಟ್ಟಿಗೆಯಿಂದನೇ ಕಾಗದ ಆಗ್ತದ ಸರಿನಾ ಕಟ್ಟಿಗೆಯ ಮೇಲ್ಭಾಗ ಒಂದು ಯಾವುದೋ ಮರ ಅಲ್ಲ ಮರದ ಮೇಲ್ಭಾಗ ಇರ್ತದಲ್ಲ ಮರದ ಮೇಲ್ಭಾಗ ಅಂದ್ರೆ ಬಡ್ಡಿ ಇರ್ತದ ಮರದ ಬಡ್ಡಿ ಕೊಟ್ಟ ಏನ್ ತಿಳಿತಿರ್ತ ಕಾಂಡ ಮರದ ಕಾಂಡದ ಮೇಲ್ಭಾಗ ಲಿಗ್ನಿನ್ ಅಂತಕಂತ ಒಂದು ರಸಾಯನದಿಂದ ಆಗಿರ್ತದೆ ಲಿಗ್ನಿನ್ ಅಂತಕಂತ ಒಂದು ರಸಾಯನದಿಂದ ಏನಾಗಿರ್ತಪ್ಪ ಮರದ ತೊಗಟೆಗಳಾಗಿರ್ತವ ಈ ಮರದ ತೊಗಟೆ ಒಳಗಡೆ ಲಿಗ್ನಿನ್ ಪ್ರಮಾಣ ಇರ್ತದೆ ಹಾಗಾಗಿ ಈ ಒಂದಿಷ್ಟು ಸೆಕೆಂಡ್ ಕ್ವಾಲಿಟಿ ಪೇಪರ್ ಗಳು ಇರ್ತವ ಗೊತ್ತಾ ಆ ಸೆಕೆಂಡ್ ಕ್ವಾಲಿಟಿ ಪೇಪರ್ ಒಳಗ ಸ್ವಲ್ಪ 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 ಕ್ಲಾಂಪ್ ಪೇಪರ್ ಗಳು ಹೌದಾ 2 ಇನ್ 1 ಪೇಪರ್ ಇರ್ತವ ಗೊತ್ತಾ ಆ 2 ಇನ್ 1 ಪೇಪರ್ ಗಳನ್ನ ನೀವು ಏನು ಮಾಡ್ರಿ ಒಂದು ಹೊಸ ನೋಟ್ ಬುಕ್ ಇರ್ತದೆ ದೊಡ್ಡ 50 ರೂಪಾಯಿ ನೋಟ್ ಬುಕ್ ಇರ್ತದೆ ಲಾಂಗ್ ಸೈಜ್ ಆ ಪೇಪರ್ ಗಳಿಗೆ ಈ ಪೇಪರ್ ಗಳಿಗೆ ಏನು ಮಾಡ್ರಿ ವ್ಯತ್ಯಾಸ ನಿಮಗೆ ಗೊತ್ತಾಗ್ತದೆ ಹಾ ತಾಳೆ ಮಾಡಿ ನೋಡಿ ವ್ಯತ್ಯಾಸ ಕಾಣ್ತದಲ್ಲ ಈ ಒಂದು 2 ಇನ್ 1 ಪೇಪರ್ ಮೇಲೆ ಅಲ್ಲಲ್ಲಿ ಒಂದಿಷ್ಟು ಭಟ್ ಭಟ್ ನಂಗೆ ಮರದ ಹೊಟ್ಟೆ ಇರ್ತದಲ್ಲ ಅದ ತರ ಕಾಣ್ತದಲ್ಲಪ್ಪ ಗೆರಿ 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 ಟೈಪ್ ಡಿಫರೆಂಟ್ ಕಾಣ್ತದೆ ಕಲರ್ನು ಬೇರೆ ಇರ್ತದೆ ಸ್ವಲ್ಪ ಬ್ರೌನಿಶ್ ಕಲರ್ ಇರ್ತದೆ ಕಂದು ಬಣ್ಣದ ಆಕಾರದ ಕಂಡುಬರ್ತದೆ ಅಂದ್ರೆ ಯಾಕ ಅದು ಎರಡನೇ ಸತಿ ರೀಸೈಕಲ್ ಆಗಿರೋದು ಮರುಬಳಕೆ ಆದಂತದ್ದು ಮರುಚಕ್ರೀಕರಣ ಆದಂತಹ ಒಂದು ಪೇಪರ್ ಅದು ಒಂದು ಸ್ವಲ್ಪ ಬರದ ಪೇಪರ್ ಮೇಲೆ ಏನಾಗ್ತದೆ ರದ್ದಿಗೆ ಹಾಕ್ತೀರಿ ಅದನ್ನ ತಗೊಂಡು ಹೋಗಿ ಕಾರ್ಖಾನೆ ಒಳಗೆ ಮತ್ತೆ ಮರುಚಕ್ರೀಕರಣ ಮಾಡಿ ನಿಮ್ಗೆ ಕೊಡ್ತಾರೆ ಅರ್ಥೈತಾ ಅದು ಒಂದು ರೀತಿ ಆದ್ರೆ ಇನ್ನೊಂದು ಇವು ಬಿ ಟು ಬಿ ಪೇಪರ್ ಬರ್ತಾವಲ್ಲ ಎ ಫೋರ್ ಸೈಜ್ ಪೇಪರ್ ಗಳು ಬರ್ತಾವಲ್ಲ ಆ ಎ ಫೋರ್ ಸೈಜ್ ಪೇಪರ್ ಗಳು ರೆಡಿ ಆಗ್ತಿರ್ತಾವಲ್ಲ ಹೊಸ ಪೇಪರ್ ರೆಡಿ ಆಗುವಾಗ ಏನು ಉಪಯೋಗ ಮಾಡ್ತಾರಪ್ಪ ಬ್ಲೀಚಿಂಗ್ ಪೌಡರ್ ಚೆಲ್ವೆ ಪುಡಿಯನ್ನ ಉಪಯೋಗ ಮಾಡಿದ್ರೆ ಆ ಲಿಗ್ನಿನ್ ಪ್ರಮಾಣ ಕಡಿಮೆ ಆಗಿ ಮೊದಲು ಹೆಂಗಿರ್ತದ ಈ ತರ ಇರ್ತದ ಹೊಟ್ಟ ಮರದ ಹೊಟ್ಟ ಅದನ್ನ ನಾವೇನ್ ಹಾಕಿದೀವಿ ಈಗ ಚೆಲ್ವೆ ಪುಡಿಯನ್ನು ಹಾಕಿದೀವಿ ಹಾಗಾಗಿ ಏನಾದ್ರೆ ಕಾಂತಲ್ ಬ್ರೌನಿಶ್ ಕಲರ್ ಇದ್ದು ಒಂದು ವೈಟಿಶ್ ಕಲರ್ ಇತ್ತು ಬೆಳೆ ಸರಿ ಓಕೆ ನೆಕ್ಸ್ಟ್ ನೋಡ್ರಿ ಈ ಒಂದು ಚೆಲುವೆ ಪುಡಿಯನ್ನ ಬಟ್ಟೆಗಳನ್ನ ತೊಳೆಯಲು ಲಾಂಡ್ರಿಗಳಲ್ಲಿ ಉಪಯೋಗ ಮಾಡ್ತಾರೆ ಬಟ್ಟೆ ತೊಳೆಯಲು ಬ್ಲೀಚಿಂಗ್ ಪೌಡರ್ ಹಾಕಿ ಅದಕ್ಕೆ ನಾವು ಏನ್ ಕರಿತೀವಿ ಈ ಡ್ರೈ ಕ್ಲೀನಿಂಗ್ ಅಂತ ನಾವು ಕರಿತೀವಿ ಗೊತ್ತಾ ಡ್ರೈ ಕ್ಲೀನಿಂಗ್ ಡಿಫ್ರೆಂಟ್ ಡಿಫ್ರೆಂಟ್ ಕ್ಲೀನಿಂಗ್ ಮೆಥಡ್ಗಳು ಇರ್ತಾವಲ್ಲ ಅಲ್ಲಿ ಏನು ಉಪಯೋಗ ಮಾಡ್ತಾರಪ್ಪ ಬಟ್ಟೆ ತೊಳಿಬೇಕಂತಂದ್ರೆ ಬ್ಲೀಚಿಂಗ್ ಪೌಡರ್ ಚೆಲುವೆ ಪುಡಿಯನ್ನ ಉಪಯೋಗ ಮಾಡ್ತಾರೆ ನೆಕ್ಸ್ಟ್ ಚೆಲುವೆ ಪುಡಿಯು ಒಂದು ಆಕ್ಸಿಡೈಸಿಂಗ್ ಏಜೆಂಟ್ ಅಂತ ಕರಿತೀವಿ ನಾವು ಅಂದ್ರೆ ಉತ್ಕರ್ಷಣಕಾರಿ ಪ್ರತಿ ಉತ್ಕರ್ಷಣಕಾರಿ ಪ್ರತಿ ಇಲ್ಲ ಉತ್ಕರ್ಷಣಕಾರಿ ಇದೇನ್ ಮಾಡ್ತದೆ ಅಂತಂದ್ರೆ ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಆಮ್ಲಜನಕವನ್ನ ಒದಗಿಸುತ್ತದೆ ಆಮ್ಲಜನಕ ಯಾರು ಒದಗಿಸ್ತಾರೋ ಅದು ಉತ್ಕರ್ಷಣಕಾರಿ ಆಮ್ಲಜನಕವನ್ನು ಯಾರು ತಗೊಳ್ತಾರೋ ಅದು ಅಪಕರ್ಷಣಕಾರಿ ಇದು ಉತ್ಕರ್ಷಣಕಾರಿಯಾಗಿ ಉಪಯೋಗ ಆಗ್ತದೆ ಅಂತ ಇಲ್ಲಿ ಕಾರ್ಖಾನೆ ಅಲ್ಲ ಯಾವುದು ರಾಸಾಯನಿಕ ಕ್ರಿಯೆ ಒಳಗಡೆ ರಾಸಾಯನಿಕ ಕ್ರಿಯೆ ಆಯ್ತಾ ಕೆಮಿಕಲ್ ಇಂಡಸ್ಟ್ರೀಸ್ ಅಂತಂದ್ರೆ ರಸಾಯನ ಕಾರ್ಖಾನೆಗಳು ರಾಸಾಯನಿಕ ಕಾರ್ಖಾನೆಗಳಲ್ಲಿ ಏನಂತವೆ ಉತ್ಕರ್ಷಣಕಾರಿಗಳಾಗಿ ಉಪಯೋಗ ಮಾಡ್ತಾರೆ ಯಾವುದಕ್ಕ ಬ್ಲೀಚಿಂಗ್ ಪೌಡರ್ ಉತ್ಕರ್ಷಣಕಾರಿ ಎಂದರೇನು ಯಾವುದೇ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ಆಮ್ಲಜನಕವನ್ನು ಒದಗಿಸುವ ಒಂದು ವಸ್ತುವಿಗೆ ನಾವು ಏನು ಕರಿತೀವಿ ಉತ್ಕರ್ಷಣಕಾರಿ ಅಂತ ಕರಿತೀವಿ ಉದಾಹರಣೆ ಸಿಎಓ ಸಿಎಲ್ ಉತ್ಕರ್ಷಣಕಾರಿ ನೆಕ್ಸ್ಟ್ ಯಾವುದೇ ಒಂದು ನೀರು ಅದೀಗ ಆ ನೀರಿನೊಳಗಡೆ ಸಣ್ಣ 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 ಜೀವಾಣುಗಳಿದಾವ ಸಣ್ಣ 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 ಜೆಮ್ಸ್ಗಳದಾವ ಕೀಟಾಣುಗಳದಾವ ಆ ಕೀಟಾಣುಗಳನ್ನ ಕೊಲ್ಲಲು ಏನಂತಾರಪ್ಪ ಅದರೊಳಗಡೆ ಬ್ಲೀಚಿಂಗ್ ಪೌಡರ್ ಚೆಲುವೆ ಪುಡಿಯನ್ನು ಹಾಕ್ತಾರ ಯಾವುದೋ ಒಂದು ಹಾಸ್ಟೆಲ್ ಹೋಗಿರ್ತೀರಿ ನೀವು ಅಲ್ಲಿ ಏನಪ್ಪ ಅಂದ್ರೆ ನೀರೆಲ್ಲರೂ ಒಂದು ಟ್ಯಾಂಕ್ ಒಳಗಿಂದ ಕುಡಿತಾ ಇರ್ತಾರೆ ಆ ಟ್ಯಾಂಕ್ ಸ್ವಲ್ಪ ಕ್ಲೀನ್ ಇರಂಗಿಲ್ಲ ಇಲ್ಲಾಂತಂದ್ರೆ ಸ್ವಲ್ಪ ನೀರುಗಳು ಕಲಕಾಗಿರ್ತಾವ ಅವ್ರ ಟ್ಯಾಂಕ್ ಒಳಗಡೆ ಈ ಪೌಡರ್ ಹಾಕ್ಬಿಡ್ತಾರೆ ಅವ್ರ ನೀರಿನ ಸ್ವಲ್ಪ ಟೇಸ್ಟ್ ಚೇಂಜ್ ಆಗ್ಬಿಡ್ತದೆ ಅರ್ಥಾಯ್ತಾ ಚೆಲುವೆ ಪುಡಿಯನ್ನು ಅಲ್ಲೂ ಕೂಡ ನಾವೇನು ಮಾಡ್ತೀವಿ ಉಪಯೋಗ ಮಾಡ್ತೀವಿ ಇಲ್ಲಿ ಕಾಣ್ತೀವಿ ಮೊದಲು ಹಿಂಗಿರ್ತಾರೆ ನೀರು ಈಗ ಹೆಂಗಿದ್ದು ಈ ಥರ ಆಗುತ್ತೆ ಚೆಲುವೆ ಪುಡಿ ಹಾಕೋದ್ರಿಂದ ಅದರದ್ದು ಕಲರ್ ಚೇಂಜ್ ಆಗುತ್ತೆ ನೆಕ್ಸ್ಟ್ ಇಲ್ಲಿಂದ ಒಂದಿಷ್ಟು ವಸ್ತುಗಳನ್ನು ಕೊಟ್ಟಿದ್ದೆ ನೋಡಿ ಲಾಂಡ್ರಿ ಅದಿದ್ದು ಬಟ್ಟೆ ತೊಳೆತಾರೆ ಈ ಬಟ್ಟೆ ತೊಳೆತಾರೆ ಇಲ್ಲೇನಿಲ್ಲಪ್ಪ ಅಂತಂದ್ರೆ ಡಬ್ಬಗಳು ಇಟ್ಟಿದ್ದಾರೆ ಆಲ ಆಲ ಇಟ್ಟಿದ್ದಾರೆ ಅರ್ಥಾಯ್ತಾ ಮುಂದೆ ಬರೋದೇನು ಮುಂದೆ ಬರದೆ ಬ್ಲೀಚಿಂಗ್ ಪೌಡರ್ ಬಗ್ಗೆ ಬರ್ತದ ಬೇಕಿಂಗ್ ಸೋಡಾ ಅಡುಗೆ ಸೋಡಾ ಅಂತ ಅಡುಗೆ ಸೋಡಾನ ಎನ್ ಎ ಟು ಎನ್ ಎಚ್ ಸಿ ಒಂದ್ರಿ ಹೌದ್ರಿ ಸೋಡಿಯಂ ಬೈಕಾರ್ಬೋನೇಟ್ ಅಡುಗೆ ಸೋಡಾ ಅಂದ್ರೆ ಸೋಡಿಯಂ ಬೈಕಾರ್ಬೋನೇಟ್ ಎನ್ ಎ ಎಚ್ ಸಿ ಓ ತ್ರೀ ಎನ್ ಎ ಎಚ್ ಸಿ ಓ ತ್ರೀ ಅದಕ್ಕ ಸೋಡಿಯಂ ಕಾರ್ಬೋನೇಟ್ ಅಲ್ಲ ಬೇಕಿಂಗ್ ಸೋಡಾ ಅಂದ್ರೆ ಸೋಡಿಯಂ ಕಾರ್ಬೋನೇಟ್ ಸೋಡಿಯಂ ಬೈಕಾರ್ಬೋನೇಟ್ ಅನ್ನ ನಾವು ಏನ್ ಮಾಡ್ಬೇಕು ಕಾಯಿಸಿದಾಗ ಸೋಡಿಯಂ ಕಾರ್ಬೋನೇಟ್ ನೋಡ್ರಿ ಫಸ್ಟ್
ಕೆಮಿಕಲ್ ನೇಮ್ ಏನಪ್ಪಾ ಸೋಡಿಯಂ ಹೈಡ್ರೋಜನ್ ತಾಮ್ರ ಕರೆಕ್ಟ್ ಇದ್ರೆ ಕರೆಕ್ಟ್ ಇದ್ರೆ ಹಾ ಸೋಡಿಯಂ ಬೈಕಾರ್ಬೋನೇಟ್ ಅಂದ್ರೆ ಒಂದೇ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಯಾವುದಕ್ಕಪ್ಪ ಇದರ ಹೆಸರು ಬೇಕಿಂಗ್ ಸೋಡಾ ಬೇಕಿಂಗ್ ಸೋಡಾಕ್ಕೆ ರಾಸಾಯನಿಕ ಹೆಸರೇನು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಡುಗೆ ಸೋಡಾದ ರಾಸಾಯನಿಕ ಹೆಸರು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಆರ್ ಸೋಡಿಯಂ ಬೈಕಾರ್ಬೋನೇಟ್ ಅಥವಾ NaH CO3 NaH CO3 ಅರ್ಥೈತ್ರಾ ಓಕೆ ಇದು ಏನು ಅಂತ ಗೊತ್ತಿದ್ದೀನಿ ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ ಅಂತ ಇಂಗ್ಲಿಷ್ ನಲ್ಲಿ ಏನಂತ ಕರೀತೀವಿ ಅದರ ರಾಸಾಯನಿಕ ಹೆಸರು ನಿಮಗೆ ಗೊತ್ತಿದೆ ಆಮೇಲೆ ಅದು ತಯಾರಿಕಾ ವಿಧಾನ ಬೇಕಲ್ಲ ತಯಾರಿಕಾ ವಿಧಾನ ಹೆಂಗ್ ತಯಾರಿಸ್ತೀಯಾ ಅಡುಗೆ ಅಡುಗೆ ಉಪ್ಪು ಇರ್ತದಲ್ಲ ಅಡುಗೆ ಉಪ್ಪನ್ನ ಉಪಯೋಗಿಸಿ ಅಡುಗೆ ಸೋಡಾವನ್ನ ತಯಾರಿಸ್ತೀವಿ ಏನು ಉಪಯೋಗಿಸಿ ಅಡುಗೆ ಉಪ್ಪನ್ನ ಉಪಯೋಗಿಸಿ ಇಲ್ಲಿ ನೋಡಿ ಅಡುಗೆ ಉಪ್ಪ NaCl ಅದಮೇಲೆ ಇವಡಪ್ಪ ನೀರು ಹಾಕಿದೀವಿ ಅದರ ಬಗ್ಗೆ ಕಾರ್ಬನ್ ಡೈ ಆಕ್ಸೈಡ್ ಹಾಕಿದೀವಿ ಅದರ ಬಗ್ಗೆ ಅಮೋನಿಯಾ ಹಾಕಿದೀವಿ ಅಷ್ಟು ಹಾಕಿದಾಗ ಏನು ಸಿಗ್ತದೆ ಅಮೋನಿಯಂ ಕ್ಲೋರೈಡ್ ಸಿಗ್ತದೆ ಮತ್ತೆ ಏನು ಸಿಗ್ತದಪ್ಪ ಸೋಡಿಯಂ ಹೈಡ್ರೋಜನ್ ಕಾರ್ಬನೇಟ್ ತಯಾರಿಕಾ ವಿಧಾನ ಇಲ್ಲಿ ಅಡಿಗೆ ಉಪ್ಪನ್ನ ನೀರಿನಲ್ಲಿ ಬೆರೆಸಿ ಅದರ ಮೇಲೆ ಕಾರ್ಬನ್ ಡೈ ಆಕ್ಸೈಡ್ ಅನಿಲ ಮತ್ತು ಅಮೋನಿಯಾ ಅನಿಲವನ್ನು ಹಾಯಿಸಿದಾಗ ನಮಗೆ ಏನು ಸಿಗ್ತದ್ರಿ ಅಡಿಗೆ ಸೋಡಾ ಸಿಗ್ತದೆ ಅದಕ್ಕೆ ರಾಸಾಯನಿಕ ಸಮೀಕರಣ ಏನು ಬರ್ತ್ರಿ NaCl H2O CO2 NH3 NH4Cl NaH CO3 ಅಂತ ನೆನಪಲ್ಲಿ ಇಟ್ಕೋಬೇಕು ತಯಾರಿಕೆ ವಿಧಾನ ಕೇಳಿದ್ರೆ ಇದನ್ನು ಬರೀಲೇಬೇಕು ಈ ಸೂತ್ರ ಬರೀಲೇಬೇಕು ಅರ್ಥೈತ್ರೆ ಮುಂದುವರೆದೇನು ಇಟ್ ಇಸ್ ಅ ಮೈಲ್ಡ್ ನಾನ್ ಕರೋಸಿವ್ ಬೇಸಿಕ್ ಸಾಲ್ಟ್ ನಾನ್ ಕರೋಸಿವ್ ಅಂತಂದ್ರೆ ಇದು ಸಂಕ್ಷಾರಣೆಯನ್ನ ಮಾಡಂಗಿಲ್ಲ ಸಂಕ್ಷಾರಣಕ್ಕೆ ಒಳಗಾಗದೆ ಇರತಕ್ಕಂತಹ ಒಂದು ಸಾಲ್ಟ್ ಅಂದ್ರೆ ಉಪ್ಪು ಸಂಕ್ಷಾರಣೆಗೆ ಒಳಗಾಗಂಗಿಲ್ಲ ಅಂತ ಹೇಳ್ತಾರೆ ಓಕೆ ಯಾವಾಗ ನಾವು ಅಡುಗೆ ಸೋಡಾವನ್ನ ಹೀಟ್ ಮಾಡ್ತೀವೋ ನಮಗೆ ಏನ್ ಸಿಗ್ತದಪ್ಪ ಸೋಡಿಯಂ ಕಾರ್ಬೋನೇಟ್ ಸಿಗ್ತದೆ NaH2CO3 ವಾಷಿಂಗ್ ಸೋಡಾ ಸಿಗ್ತದೆ ವಾಷಿಂಗ್ ಪೌಡರ್ ಗೊತ್ತಾ ವಾಷಿಂಗ್ ಪೌಡರ್ ಯಾವ ಸಿಗ್ತದೆ ಬೇಕಿಂಗ್ ಪೌಡರ್ ನ ಹೀಟ್ ಮಾಡಿ ಸ್ವಲ್ಪ ನೀರಿನ ಕಣಗಳನ್ನು ಹಾಕಿದ್ರೆ ಅಂತಂದ್ರೆ ಅವಾಗೇನ್ ಸಿಗ್ತದೆ ನಮ್ಗೆ ವಾಷಿಂಗ್ ಸೋಡಾ ಸಿಗ್ತದೆ ಯಾವಾಗ ಅಡುಗೆ ಸೋಡಾವನ್ನ ನಾವು ಹೀಟ್ ಮಾಡ್ತೀವೋ ನಮಗೆ ಸಿಗೋದೇನು ವಾಷಿಂಗ್ ಸೋಡಾ ಪ್ಲಸ್ ಒಂದಿಷ್ಟು ನೀರು ಪ್ಲಸ್ ಕಾರ್ಬನ್ ಡೈ ಆಕ್ಸೈಡ್ ಅನಿಲ ಬಿಡುಗಡೆ ಅಡುಗೆ ಸೋಡಾವನ್ನ ನಾವು ಬಿಸಿಗೊಳಿಸ್ತೀವೋ ನಮ್ಗೆ ವಾಷಿಂಗ್ ಸೋಡಾ NaH2CO3 ಸಿಗ್ತದೆ ಬಟ್ ಇದು ಸಂಪೂರ್ಣವಾಗಿ ವಾಷಿಂಗ್ ಸೋಡಾ ಇರಂಗಿಲ್ಲ ಇದ್ರೊಳಗೆ ನೀರಿನ ಕಣಗಳು ಇಲ್ಲ ನೀರಿನ ಕಣಗಳು ಹಾಕ್ಬೇಕು ಹಾಕ್ತಾಗ ಇದೇನಾಗ್ತದೆ ಅವಾಗ ಸಂಪೂರ್ಣವಾದಂತಹ ವಾಷಿಂಗ್ ಸೋಡಾ ಆಗ್ತದೆ ವಾಷಿಂಗ್ ಸೋಡಾ ಏನಪ್ಪ Na2CO3.10H2O ಹೌದಿಲ್ಲ Na2CO3.10H2O ಅವಾಗ ಮಾತ್ರ ಅದಕ್ಕೆ ಅಂತಿದ್ರು ವಾಷಿಂಗ್ ಸೋಡಾ ಅಂತ ಕರೀತೀವಿ ಸರಿಯಾ ಇಲ್ಲಿ ಕಾಣ್ತೀವಿ ಇದು ಅಡಿಗೆ ಸೋಡಾ ಕ್ರಿಸ್ಟಲ್ ಕ್ರಿಸ್ಟಲ್ ಸೋಡಿಯಂ ಹೈಡ್ರೋಜನ್ ಕಾರ್ಬನ್ ಸರಿ ಇದೇನ್ರಿ ಇದು ಮುಚ್ಚಾರ ಮೊದಲೇ ಮುಚ್ಚಿದ ಡಬ್ಬ ಅದು ಓಕೆ ಮುಂದುವರೆದೇನಪ್ಪ ಬೇಕಿಂಗ್ ಸೋಡಾದ ಉಪಯೋಗಗಳು ಅಂದ್ರೆ ಅಡುಗೆ ಸೋಡಾದ ಉಪಯೋಗಗಳು ಏನೇನು ಉಪಯೋಗಗಳು ಅಡುಗೆ ಸೋಡಾದು ಏನೇನಪ್ಪ ಒಂದು ಪಕೋಡಗಳ ತಯಾರಿಕೆಯಲ್ಲಿ ಬಜ್ಜಿಗಳ ತಯಾರಿಕೆಯಲ್ಲಿ ಅದಾದಾಗೇನಪ್ಪ ಇನ್ನೊಂದು ಏನಿದು ಬೇಕಿಂಗ್ ಪೌಡರ್ ಅಂತದ್ದು ಬೇಕಿಂಗ್ ಪೌಡರ್ ಎಲ್ಲಿ ಯೂಸ್ ಮಾಡಿದಾರದನ್ನ ಎಲ್ಲಿ ಯೂಸ್ ಮಾಡಿದಾರೆ ಬ್ರೆಡ್ಗಳ ತಯಾರಿಕೆಯಲ್ಲಿ ಕೇಕ್ಗಳ ತಯಾರಿಕೆಯಲ್ಲಿ ಉಪಯೋಗ ಮಾಡಿದ್ದಾರೆ ಆಮೇಲೆ ಇದನ್ನ ನಾವು ಆಮ್ಲ ಶಮನಕಾರಿಯಾಗಿ ಉಪಯೋಗ ಮಾಡ್ತೀವಿ ಆಸಿಡಿಟಿ ಆಗಿರ್ತದೆ ಗೊತ್ತಾ ಇನ್ನೋ ಇನ್ನೋ ಅಂತೆಲ್ಲ ಆಮ್ಲ ಶಮನಕಾರಿಯಾಗಿ ಕೂಡ ಇದನ್ನ ಉಪಯೋಗ ಮಾಡ್ತೀವಿ ಆಮ್ಲ ಶಮನಕಾರಿ ಗುಳಿಗೆಗಳು ಹೌದಾ ಆಸಿಡಿಟಿ ಆದ್ರೆ ಕಡಿಮೆ ಮಾಡಿದ ಗುಳಿಗೆ ಅವು ಮುಂದೆ ಇದೇನಪ್ಪ ಇದು ಸೋಡಾ ಆಸಿಡ್ ಫೈರ್ ಎಕ್ಸ್ಟಿಂಗ್ವಿಷರ್ಸ್ ಇದನ್ನ ನೀವು ನೋಡಿದ್ರಿ ಪೆಟ್ರೋಲ್ ಪಂಪ್ ಒಳಗಡೆ ಬಾಜುದಾಗ ಇಟ್ಟಿದ್ರು ಗೊತ್ತಾ ಕೆಂಪು ಡಬ್ಬ ಹಿಂಗ ಓಪನ್ ಅಂತ ಹಿಂಗ್ ಮುಗಿ ಬರ್ತದೆ ಯಾವಾಗ ಬೆಂಕಿ ಇರ್ತಿರ್ತದೆ ಅದನ್ನ ಹಿಂಗ್ ಬಿಡ್ತಾರೆ ಮಾಲ್ಗಳಲ್ಲಿ ಜಾಸ್ತಿ ಇರ್ತಿರ್ತಾರೆ ಇಟ್ಟಿರ್ತಾರೆ ಎಲ್ಲರೂ ಬೆಂಕಿ ಹತ್ತಂದ್ರೆ ಆರಿಸ್ಬೇಕಂತ ಹೇಳಿ ಅಂದ್ರೆ ಬೆಂಕಿಯನ್ನು ಆರಿಸುವ ತಾಕತ್ತು ಯಾವ್ದಕ್ಕದ ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾಕ ಆದ ಅಂತ ನಮ್ಗೆ ಉಪಯೋಗ ಏನೇನು
ಒಂದೇ ಉಪಯೋಗ ಟು ಮೇಕ್ ಕ್ರಿಸ್ಪಿ ಅಂಡ್ ಕ್ರಂಚಿ ಪಕೋಡಾಸ್ ಅಂತಂದ್ರೆ ಗರಿಗರಿಯಾದ ಪಕೋಡಗಳು ಗರಿಗರಿಯಾದ ಪಕೋಡಗಳು ಅಥವಾ ಗರಿಗರಿಯಾದ ಬಜ್ಜಿಗಳನ್ನ ತಯಾರಿಸಬೇಕಂತಂದ್ರೆ ನಾವು ಉಪಯೋಗ ಮಾಡ್ತೀವಿ ಬೇಕಿಂಗ್ ಸೋಡಾ ಉಪಯೋಗ ಮಾಡ್ತೀವಿ ಅಥವಾ ಅಡಿಗೆ ಸೋಡಾ ಉಪಯೋಗ ಮಾಡ್ತೀವಿ ಮುಂದೆ ಬರೋದು ಆಹಾರ ಬೇಗನೆ ಬೇಯಲು ಆಹಾರ ಬೇಗನೆ ಬೇಯಲು ಅಡಿಗೆ ಸೋಡಾವನ್ನು ಹಾಕ್ತೀವಿ ಹಾಗಾಗಿ ಖಾನಾವಳಿಗಳು ಇರ್ತಾವಲ್ಲ ಖಾನಾವಳಿಗಳು ನೋಡಿರಬೇಕು ಅಲ್ಲಿ ಅಡಿಗೆ ಜಲ್ದಿ ಬೇಯಬೇಕು ಅಂತಕ್ಕೆ ಅನ್ನಕ್ಕೆ ಸ್ವಲ್ಪ ಏನು ಹಾಕ್ಬಿಟ್ಟಿರ್ತಾರಪ್ಪ ಸೋಡಾ ಹಾಕಿದ್ರೆ ಅದು ಮೆತ್ತಗೂ ಆಗ್ತದ ಜಲ್ದಿ ಬೇಯ್ಬಿಡ್ತದೆ ಬೆಂದು ಬಿಡ್ತದೆ ಜಲ್ದಿ ಕುದ್ದು ಬಿಡ್ತದ ಯಾಕಂದ್ರೆ ಗ್ಯಾಸ್ ಉಳಿತದ ಅದು ಉಂಡಿನ ತಿಳ್ಕೊ ಹೊಟ್ಟೆ ಗ್ಯಾಸ್ನು ಆಗ್ತದ ಜಲ್ದಿ ಹೊಟ್ಟೆ ತುಂಬಿಡ್ತದೆ ಮಜಾ ಇದೆಲ್ಲ ಎಷ್ಟು ಅಡ್ವಾಂಟೇಜ್ ಅದ ನೋಡೋದ್ರಿಂದ ಎಷ್ಟು ಪ್ರಾಮುಖ್ಯತೆಗಳದ ಪಟ್ಟಣಿ ತುಂಬಿದ ಇಷ್ಟೇ ಅನ್ನೋದ ಅವ್ರಿಗೆ ಅನ್ನ ಉಳಿತದೆ ಜಲ್ದಿ ಬೇಯ್ತದ ಅದೇನಪ್ಪ ಸ್ಟೌದ್ ಗ್ಯಾಸ್ ಉಳಿತದೆ ಮಜಾ ಇದೆಲ್ಲ ಹಂಗೆ ಮಾಡಬಾರ್ದು ಒಳ್ಳೇದಲ್ಲ ಯಾಕಂದ್ರೆ ನಾಲ್ಕು ಜನಕ್ಕೆ ಅನ್ನ ಹಾಕ್ತಿರ್ತೀವಲ್ಲ ಅದ್ರೊಳಗೆ ಅಂತ ಕೆಲಸ ಮಾಡಿಬಿಟ್ರೆ ತಪ್ಪಾಗ್ಬಿಡ್ತದೆ ಆದ್ರೂ ಕೆಲವೊಂದಿಷ್ಟು ಸಮಯದೊಳಗಡೆ ಫಾಸ್ಟ್ ಫುಡ್ಗಳು ಮಾಡಿರ್ತಾರೆ ಗೊತ್ತಾ ಫಾಸ್ಟ್ ಫುಡ್ ಕೇಳಬೇಕು ಹಿಂಗ ಚೈನೀಸ್ ಫುಡ್ಸ್ ಅಂತ ಕರಿತೀವಲ್ಲ ಗಿರ್ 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 ಬೇಕಾಗಿ ಪಟ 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 ರೆಡಿ ಮಾಡ್ತಾರಲ್ಲ ಅವರು ಪಟ ಪಟ ಎಲ್ಲಿ ರೆಡಿ ಆಗ್ತದಲ್ಲ ಅಲ್ಲೆಲ್ಲ ಏನ್ ಹಾಕಿರ್ತಾರಪ್ಪ ಸೋಡಾ ಹಾಕಿರ್ತಾರೆ ಇದನ್ನ ಜಾಸ್ತಿ ಉಪಯೋಗ ಮಾಡಬಾರ್ದು ಹೊಟ್ಟೆ ಆಸಿಡಿಟಿ ಆಗ್ತದೆ ಉಲ್ಟಾ ಏನಪ್ಪ ಅಂದ್ರೆ ಏನಾಗ್ತದೆ ಹೊಟ್ಟೆಗ ಗ್ಯಾಸ್ ತುಂಬುತ್ತದೆ ಗ್ಯಾಸ್ ತುಂಬ ಹೊಟ್ಟೆ ದಮ್ಮು ಓಕೆ बेकिंग सोडा ना उपयोग मत ब्रेड तैयारिकली उपयोग याकंद्रे कार्बन डाइऑक्साइड अनिल बिगड़े आगद अनिल आहार पदार्थ साफ्ट तूत तूत रंध्र रंध्र ब्रेड रंध्र अद्ली बर्तद कार्बन डाइऑक्साइड अनिल बिगड़ी अली हाँ बर बंद ಹಂಗಾಗಿ ಇಲ್ಲಿ ರಂಧ್ರಗಳು ಉಂಟಾಗಿತ್ತು ಬ್ರೆಡ್ ನೇ ಕೇಕ್ ನೇ ತಿಳಿತದ ಅರ್ಥ ಆಗ್ತದ ಓಕೆ ಮುಂದೋಡ್ ಇದನ್ನ ಏನಪ್ಪ ಅಂದ್ರೆ ಆಮ್ಲ ಶಮನಕಾರಿ ಹೇಳಿದಲ್ಲಿಂಗ ಆಮ್ಲ ಶಮನಕಾರಿಯಲ್ಲಿ ಕೂಡ ಉಪಯೋಗ ಮಾಡ್ತೀವಿ ಆಮೇಲೆ ಸೋಡಾ ಆಸಿಡ್ ಫೈರ್ ಎಕ್ಸ್ಟಿಂಗ್ ವಿಷಯ ಅಂತಂದ್ರೆ ಅಗ್ನಿಶಾಮಕ ವಸ್ತುವಾಗಿ ಉಪಯೋಗ ಮಾಡ್ತೀವಿ ಇದೇನಿದ್ದು ವಾಷಿಂಗ್ ಸೋಡಾ ಅಲ್ಲ ಬೇಕಿಂಗ್ ಸೋಡಾದ ಉಪಯೋಗಗಳು ಮುಂದುವರೆದ ಯಾವುದು ವಾಷಿಂಗ್ ಸೋಡಾ ಅದಕ್ಕೆ ಏನು ಹೇಳ್ತೀವಿ ತೊಳೆಯುವ ಸೋಡಾ ಅಂತೀವಿ ವಾಷಿಂಗ್ ತೊಳೆಯುವ ಅದರಲ್ಲಿ ವಾಷಿಂಗ್ ಸೋಡಾ ಅದನ್ನ ಹೆಂಗೆ ತಯಾರು ಮಾಡ್ತೀರಿ ಹೆಂಗೆ ತಯಾರು ಮಾಡ್ತೀರಿ ಸೋಡಾ ನೋಡು ನಿಮಗೆ ಆಲ್ರೆಡಿ ಗೊತ್ತದ ಇದು ಅಡಿಗೆ ಉಪ್ಪ ಅಡಿಗೆ ಉಪ್ಪಿನಿಂದ ನಿಮಗೆ ಏನು ತಯಾರು ಮಾಡೋದು ಗೊತ್ತೈತಿ ಬೇಕಿಂಗ್ ಸೋಡಾ ತಯಾರು ಮಾಡೋದು ಗೊತ್ತದ ಅಡಿಗೆ ಉಪ್ಪು ಅದರೊಳಗೆ ನೀರು ಅದರೊಳಗೆ ಕಾರ್ಬನ್ ಡೈಆಕ್ಸೈಡ್ ಅದರೊಳಗೆ ಏನ್ ಎಚ್ 3 ಅಮೋನಿಯಾ ಅದನ್ನ ಸೇರಿದಾಗ ಏನ್ ಸಿಗ್ತದೆ ಎನ್ ಎಚ್ 4 ಸಿಎಲ್ ಸಿಗ್ತದೆ ಪ್ಲಸ್ ಎನ್ ಎಚ್ ಸಿಒ ಸಿಗ್ತದೆ ಇದು ಎನ್ ಎಚ್ ಸಿಒ 3 ಜನ ಸಿಕ್ಕಲ್ಲ ಇದನ್ನ ಮತ್ತೆ ಮಾಡಬೇಕಾಗುತ್ತೆ ಹೀಟ್ ಮಾಡಬೇಕು ಹೀಟ್ ಮಾಡಿದ್ರೆ ಏನ್ ಸಿಗ್ತದೆ ನಿಮಗೆ ಸೋಡಿಯಂ ಕಾರ್ಬೋನೇಟ್ ಸಿಗ್ತದೆ ಈ ಸೋಡಿಯಂ ಕಾರ್ಬೋನೇಟ್ ಸ್ವಲ್ಪ ನೀರಿನ ಅಂಶ ಹಾಕಬೇಕು ಅಂದ್ರೆ ರೀಕ್ರಿಸ್ಟಲೈಸೇಷನ್ ಅಂತ ಕರೀತೀವಿ ಅಂದ್ರೆ ನೀರಿನ ಹರಳುಗಳು ಹಾಕ್ತೀವಿ ಏನು ನೀರಿನ ಹರಳುಗಳು ಅಂತಂದ್ರೆ ನೀರಿನ ಹರಳಿನ ರೂಪಕ್ಕೆ ಕೊಡ್ತಾರೆ ಅದನ್ನ ಪರಿವರ್ತನೆ ಮಾಡ್ತಾರೆ ಅದಕ್ಕೆ ಸ್ಫಟಿಕೀಕರಣ ಅಂತ ಕರೀತೀವಿ ಸ್ಫಟಿಕೀಕರಣ ಕ್ರಿಯೆ ಅಂತ ಕರೀತೀವಿ ಎಲ್ಲಿ ಕರೀತೀರ 9th ಕ್ಲಾಸ್ ಅಲ್ಲಿ ಸಿಗುತ್ತೆ ಸೆಕೆಂಡ್ ಚಾಪ್ಟರ್ ಒಳಗಡೆ ಸ್ಫಟಿಕೀಕರಣ ಕ್ರಿಯೆ ಅಂತ ಸರಿಯಾ ಈ ಸ್ಫಟಿಕೀಕರಣ ಕ್ರಿಯೆ ಅಂತಂದ್ರೆ ಇಂದ ನೀರನ್ನ ನಾವು ಹಾಕ್ತೀವಿ ಅವಾಗ ಏನು ಸಿಗುತ್ತೆ ನಮಗೆ Na2CO3 10H2O 10H2O ಅರ್ಥೈತಾ ಇದರ ಉಪಯೋಗ ಏನು ಉಪಯೋಗಗಳು ಒಂದೇ ಉಪಯೋಗ ಏನಪ್ಪ ग्लास तैयारिकेयल्लि सोप तैयारिकेयल्लि पेपर तैयारिका कारखानेगळल्लि एनु उपयोग माड्तारे वाशिंग सोडावन्न उपयोग माड्तारे ग्लास तैयारिके पेपर तैयारिके सोप तैयारिके सोप तैयारिकेयल्लि उपयोग माड्तारे नेक्स्ट इदन्न नावु बोराक्स पौडर तैयारिकेयल्लि उपयोग माड्तीवि बोराक्स पौडर अंतंद्रे ई केरम बोर्ड हाकत्ते पौडर हाक्तारे गोत्तल्ल ಆ ಪೌಡರ್ ನಾವೇತಿ ಸ್ವಲ್ಪ ಪುಡಿ ಪುಡಿ ಇರ್ತದೆ ಮತ್ತೆ ಚಂದ ಇರ್ತದೆ ಅದು ಆ ಪೌಡರ್ ನಾವೇತಿ ಬೋರಾಕ್ಸ್ ಪೌಡರ್ ಅಂತ ಕರೀತೀವಿ ಆ ಬೋರಾಕ್ಸ್ ಪೌಡರ್ ತಯಾರಿಕೆಯಲ್ಲಿ ಏನು ಉಪಯೋಗ ಮಾಡ್ತಾರಪ್ಪ ವಾಷಿಂಗ್ ಸೋಡಾವನ್ನ ಉಪಯೋಗ ಮಾಡ್ತಾರೆ ಎರಡನೇ ಉಪಯೋಗ ಮೂರನೇ ಉಪಯೋಗ ಅಂತಂದ್ರೆ ಇದೇನಪ್ಪ ಅಂತಂದ್ರೆ ದಿನ ಬಳಕೆ ಅಥವಾ ಮನೆಯ ಮನೆಯ ವಸ್ತುಗಳು ಅಥವಾ ಮನೆಯ ಫ್ಲೋರ್ಗಳು ಫ್ಲೋರ್ ಅಂತಂದ್ರೆ ಅಂತ ಇದಕ್ಕ ನೆಲ ಸ್ವಚ್ಛಗೊಳಿಸಲು ಮನೆಯ ನೆಲ ಸ್ವಚ್ಛಗೊಳಿಸಲು ಮನೆ ಕಿಟಕಿಗಳನ್ನು ಸ್ವಚ್ಛಗೊಳಿಸಲು ಉಪಯೋಗ ಮಾಡುತ್ತಾರೆ ಆ ಏನಂತದಕ್ಕೆ ಕಾಲಿನ್ ಕಾಲಿನ್ ಅಂತ ಬರ್ತದ ಅದರ ತಯಾರಿಕೆಗಳಿಗೆ ಕೂಡ ಇದನ್ನ ಉಪಯೋಗ ಮಾಡುತ್ತಾರೆ ನೆಕ್ಸ್ಟ್ ವಾಷಿಂಗ್ ಸೋಡಾ ಈ ವಾಷಿಂಗ್ ಸೋಡಾವನ್ನ
ನೀರಿನ ಗಡಸತನದ ನಿವಾರಣೆಗೆ ಉಪಯೋಗ ಮಾಡ್ತಾರೆ ನೀರಿನ ಗಡಸತನ ಅಂತಂದ್ರೆ ಏನು ಒಂದಿಷ್ಟು ನೀರುಗಳು ಏನು ಅಂತಂದ್ರೆ ಮೆಗ್ನೀಷಿಯಂ ಜಾಸ್ತಿ ಇರ್ತದ ಅಥವಾ ಅದರೊಳಗಡೆ ಬೇರೆ ಬೇರೆ ಕ್ಯಾಲ್ಸಿಯಂ ಕಂಟೆಂಟ್ ಜಾಸ್ತಿ ಇರ್ತದ ಅಂತ ನೀರನ್ನ ಸೇವನೆ ಮಾಡಕ ಆಗಲ್ಲ ಬಟ್ಟೆ ತೊಳೆಯಕನು ಆಗಲ್ಲ ಅಂತ ನೀರನ್ನ ಏನು ಮಾಡ್ತಾರ ಅದು ಮಿದುಗೊಳಿಸ್ತಾರ ಅಂತ ಅರ್ಥ ಆಯ್ತಾ ಮೆಗ್ನೀಷಿಯಂ ಕಣಗಳನ್ನು ತೆಗೆದು ಅದರೊಳಗಡೆ ಅದರ ಏನಂತ ಕ್ಯಾಲ್ಸಿಯಂ ಕಣಗಳನ್ನು ತೆಗೆದು ತೆಗೆದು ನೀರನ್ನ ಏನು ಮಾಡ್ತಂತ ಮೃದು ಮಾಡ್ತಂತ ಗಡಸ ನೀರನ್ನ ಮೃದು ಮಾಡ್ತಂತ ಯಾವುದು ವಾಷಿಂಗ್ ಅರ್ಥ ಆಯ್ತಾ ಇಲ್ಲ ವಾಷಿಂಗ್ ಪೌಡರ್ ನಿಮ್ಮಾಯ ಮಾಡಿದ ಕರ್ಮ ಯಾದ್ರೆ ಆಪ್ ನೆಕ್ಸ್ಟ್ ಬರೋದೇನಪ್ಪ ಈ ಸ್ಫಟಿಕೀಕರಣ ಕ್ರಿಯೆ ಅಂತ ಹೇಳಿದಾಗ ಹೌದಾ ಸ್ಫಟಿಕೀಕರಣ ಕ್ರಿಯೆ ಅಂತ ಹೇಳಿದಾಗ ನಿಮ್ಮ ಕೊಳಗ ಸ್ಫಟಿಕೀಕರಣ ಒಂದು ಪದ ಆದನಿಲ್ಲ ಆ ಸ್ಫಟಿಕೀಕರಣ ಅಂತಂದ್ರೆ ಏನು अंश कॉपर सल्फेट प्लस स्वल्प अंश अंश कंप्लीट हीट कॉपर सल्फेट ताम्रद सल्फेट ताम्रद सल्फेट सहित ताम्रद सल्फेट बण नीली बण अदन हीट बण ಸ್ವಲ್ಪ ಬಿಳಿ ಬಣ್ಣ ಸಿಗುತ್ತೆ ಓಕೆ ರಿಮೂವಿಂಗ್ ವಾಟರ್ ಆಫ್ ಕ್ರಿಸ್ಟಲೈಸೇಷನ್ ಅಂದ್ರೆ ನೀರನ್ನ ಕಂಪ್ಲೀಟ್ ಇದನ್ನ ತೆಗೆದು ದಿನವರೊಳಗೆ ಬಣ್ಣ ಬದಲಾವಣೆ ಆಯಿತು ಹೀಟ್ ಹೀಟ್ ಫ್ಯೂ ಕಾಪರ್ ಸಲ್ಫೇಟ್ ಕ್ರಿಸ್ಟಲ್ಸ್ ಇನ್ ಅ ಡ್ರೈ ಬಾಡಿ ಟ್ಯೂಬ್ ಅಂದ್ರೆ ಒಂದು ಟ್ಯೂಬ್ ತಗೊಂಡು ಹೀಟ್ ಮಾಡ್ರಿ ಅಂತ ಹೇಳ್ತಾರೆ ನೆಕ್ಸ್ಟ್ ಕಾಪರ್ ಸಲ್ಫೇಟ್ ಬಿಕಮ್ಸ್ ವೈಟ್ ಅಂಡ್ ಸಮ್ ವಾಟರ್ ಡ್ರಾಪ್ಲೆಟ್ಸ್ ಅಪಿಯರ್ ಇನ್ ದ ಬಾಯ್ಲಿಂಗ್ ಟ್ಯೂಬ್ ಇದು ಮೇಲ್ಗಡೆ ನೀರು ಹಾಕೊಂಡು ಬಿಡ್ತಂತ ಎಲ್ಲಾ ಎಲ್ಲ ನೀರು स्फटिक रूप वाशिंग पौडर कई हाँ हिंगकोट निम्स कई हसी सर बंत आ वाशिंग पौडर सण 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 नीर कण क्रिस्टल स्फटिक वाटर आर एडेड कॉपर सल्फेट क्रिस्टल्स रिस्टोर इट्स ब्लू कलर मत हाको मत ब्लू कलर का मत वापस रीक्रिस्टलाइजेशन मुंह आर द क्रिस्टल्स ऑफ साल्ट रियली ड्राई अंदर नीर उपदीग उपन स्फटिक ड्रई अंदर ड्रई अंदर शुष्क शुष्क स्वल्प स्वल्प तंप अंत उदाहरण प्लास्टर ऑफ पेरिस पौडर अंगड़ा पीओपी पौडर पीओपी पौडर क्या स्वल्प कई हिडी स्वल्प तंप अन्स कणगत उप लवण ड्रई शुष्क स्वल्प स्वल्पी तंप इतव वाटर ऑफ क्रिस्टलाइजेशन इज द फिक्स्ड नंबर ऑफ वाटर मॉलिक्यूल्स प्रेजेंट इन वन फार्मूला यूनिट ऑफ ए सॉल्ट फॉर एग्जांपल हाइड्रेटेड अंद्रे वन फिक्स अमाउंट साल्ट जो फिक्स अमौंट वाटर पार्टिकल अद्क हाइड्रेटेड मिश्रित अंत उदाहरण CuSO4.5H2O अणुगळ Na2CO3.10H2O अणु नेक्स्ट नोड CaSO4.2H2O जिप्सम जिप्सम प्लास्टर ऑफ पेरिस जिप्सम कंटेन्स टू वाटर मॉलिक्यूल्स वाटर मॉलिक्यूल्स जिप्सम सोडियम कार्बोनेट वाशिंग सोडा हत्या नेक्स्ट कॉपर सल्फेट कॉपर सल्फेट जिप्सम वाशिंग सोडा हत्या ओके हाइड्रेटेड कॉपर सल्फेट ब्लू कलर
ಸೋಡಿಯಂ ಕಾರ್ಬೋನೇಟ್ ಇದ್ರ ಸೋಡಿಯಂ ಕಾರ್ಬೋನೇಟ್ ಅಂದ್ರೆ ವಾಷಿಂಗ್ ಸಾಲ್ಟ್ ಹೌದಲ್ರಿ. ನೆಕ್ಸ್ಟ್ ಇದೇನಿದು ಜಿಪ್ಸನ್ ಅಂತಂದ್ರೆ ಮುಂದ್ವರೆದ್ರೆ ಈ ಜಿಪ್ಸನ್ ಒಳಗಡೆ ಏನ್ ಮಾಡ್ತಾ ಇದ್ವಿ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸ್. ಯಾವಾಗ ನಾವು ಜಿಪ್ಸನ್ ಪುಡಿಯನ್ನ ಎಷ್ಟು ಡಿಗ್ರಿ ಕೆಲ್ವಿನ್ಗಪ್ಪ 373 ಕೆಲ್ವಿನ್ ಅಂದ್ರೆ ಹೆಚ್ಚು ಕಡಿಮೆ 100 ಡಿಗ್ರಿ ಸೆಲ್ಸಿಯಸ್ ಅಂದ್ರೆ 100 ಡಿಗ್ರಿ ಸೆಲ್ಸಿಯಸ್ ಅಂದ್ರೆ ಒಂದೇ 373 ಡಿಗ್ರಿ ಕೆಲ್ವಿನ್ ಅಂತದ್ದು ಒಂದೇ ಕೆಲ್ವಿನ್ ಅಂತದ್ದು ಒಂದೇ ಡಿಗ್ರಿ ಕೆಲ್ವಿನ್ ಅಲ್ಲ ಬರೀ ಕೆಲ್ವಿನ್ ಅಂತದ್ದು ಒಂದೇ. ಅದತ್ತ ಜಿಪ್ಸಮ್ ಅನ್ನು ನಾವು ಹೀಟ್ ಮಾಡ್ತಾ ಇದೀವಿ. ಜಿಪ್ಸಮ್ ನಮ್ಮನ್ನ ಹೀಟ್ ಮಾಡಿದಾಗ ನಮಗೆ ಏನು ಸಿಗುತ್ತಪ್ಪ ಅಂತಂದ್ರೆ ಇದರೊಳಗೆ ಇರತಕ್ಕಂತ ನೀರಿನ ಅಣುಗಳು ಹೋಗ್ಬಿಡ್ತವೆ. ಎರಡು ಎಷ್ಟು ಇದ್ವಲ್ಲ ಎಲ್ಲ ಹೋಗಿ ಬರೀ ಅರ್ಧ ಎಷ್ಟು ಹೋಗ್ಬಿಡ್ತದೆ ಸರ್ ಅರ್ಧ ಹೆಂಗ್ ಬಿಡ್ತದ್ರಿ ಅದು ಅವರೇಜ್ ಆಗಿ ತಗೊಂಡಿದ್ದಾರೆ ಅಂತಂದ್ರೆ ಅರ್ಧ ಎಚ್ ಟು ಅಂತ ಇರಂಗಿಲ್ಲ ಜಗತ್ತಿನಾಗ ಅದು ಅವರೇಜ್ ಆಗಿ ತಗೊಂಡಿದ್ದಾರೆ ಸಿ ಎಸ್ ಫೋರ್ ಡಾಟ್ ಹಾಫ್ ಎಚ್ ಟು ಅಂತ ನಾವು ಹೇಳ್ತೀವಿ. ಈ ಅರ್ಧ ಎಷ್ಟು ಅಂದ್ರೆ ಆನ್ ಹೆಮಿ ಹೈಡ್ರೇಟ್ ಅಂತ ಕರಿತೀವಿ. ಹೆಮಿ ಅಂದ್ರೆ ಅರ್ಧ ಅಂದಂಗ ಹೈಡ್ರೇಟ್ ಅಂದ್ರೆ ಅರ್ಧ ಹೈಡ್ರೇಟ್ ಅರ್ಧ ನೀರು ಅಂತ ಅರ್ಧ ಅಂತ ಹಾಫ್ ಎಚ್ ಟು. ಕ್ಯಾಲ್ಸಿಯಂ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇನ್ನೊಂದು ಹೆಸರು ಏನಪ್ಪ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿ ಹೈಡ್ರೇಟ್. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇನ್ನೊಂದು ಹೆಸರು ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿ ಹೈಡ್ರೇಟ್ CaSO4 ಡಾಟ್ ಹಾಫ್ ಎಚ್ ಟು CaSO4 ಡಾಟ್ ಹಾಫ್ ಎಚ್ ಟು. ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನು ನಾವು ಹೆಂಗ್ ಪಡ್ಕೊಂತೀವಿ ಜಿಪ್ಸಮ್ ಅನ್ನ 373 ಕೆಲ್ವಿನ್ಗೆ ಕಾಯಿಸಿದಾಗ ನಮ್ಗೆ ಏನ್ ಸಿಗ್ತದಪ್ಪ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಸಿಕ್ತದ ಅಂತ ನಾವು ಹೇಳ್ತೀವಿ. ಸರಿಯಾ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆನ್ ಮಿಕ್ಸಿಂಗ್ ವಿತ್ ವಾಟರ್ ಚೇಂಜಸ್ ಟು ಜಿಪ್ಸಮ್ ಅಗೇನ್ ಅಂಡ್ ಗಿವಿಂಗ್ ಅ ಹಾರ್ಡ್ ಸಾಲಿಡ್ ಮಾಸ್. ಯಾವಾಗ ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಒಳಗಡೆ ನೀರ್ ಹಾಕ್ತಿವೋ ನೀರ್ ಹಾಕಿ ಕಲಸಿ ನಮ್ಮ ಕೈ ಮೇಲೆ ಹಿಂಗ್ ಲೇಪನ್ ಮಾಡ್ಕೊಂಡು ಬಿಟ್ಬಿಟ್ಟು ಅಂತಿವೋ ಅದೇನಾಗ್ಬಿಡ್ತಪ್ಪ ಗಟ್ಟಿ ಆಗ್ಬಿಡ್ತು ಕಲ್ಲು ಕಲ್ಲು ಆದಂಗ ಬರ್ತದೆ. ಹಾ ಅದನ್ನ ಎಲ್ಲಿ ಉಪಯೋಗ ಮಾಡ್ತೀವಿ ಅಂದ್ರೆ ಮೂಳೆ ಮುರಿತದ ಜಾಗ ಒಳಗೆ ಅಲ್ಲಿನ ಹಸ್ತಿ. ಆಮೇಲೆ ಈ ಒಂದು ಅಲಂಕಾರಿಕ ಬೊಂಬೆಗಳ ತಯಾರಿಕೆಯಲ್ಲಿ ಕೃಷ್ಣನ ಮೂರ್ತಿ ರಾಮನ ಮೂರ್ತಿ ನಿಮ್ಮ ಮಾಯಿ ಮೂರ್ತಿ ಇವುಗಳ ತಯಾರಿಕೆಯಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಈ ಒಂದು ಜಿಪ್ಸಮ್ ಅಥವಾ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ಉಪಯೋಗ ಮಾಡ್ತೀವಿ ಅಲಂಕಾರಿಕ ವಸ್ತುಗಳ ತಯಾರಿಕೆ. ಅಂತಂದ್ರೆ ಇಲ್ಲಿ ರೆಡಿ ಮಾಡ್ತಾರ ಅವರು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ತುಂಬಾ ಪುಡಿ ತುಂಬಾ ಪುಡಿ ತುಂಬ ನೀರು ಹಾಕೋ ನೀರು ಕಲಸು ಕಲಸಿ ಅಂತಂದ್ರೆ ಒಂದ್ ಯಾವ್ದಾದ್ರು ಮೂರ್ತಿ ಆಕಾರದೊಳಗೆ ಹಾಕ್ಬಿಡೋದು ಮೂರ್ತಿ ಆಗಿರೋ ಬಂದ್ಬಿಡ್ತಾರೆ. ಏನಿಲ್ಲ ಬಹಳ ಕೆಲಸ ಏನಿಲ್ಲ ಮಜಾ ಆಗ ಅಂತಂದ್ರೆ ಓಕೆ ಮುಂದೆ ಇದು ಉಪಯೋಗಗಳು ಎದ್ರದ್ದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ನ ಉಪಯೋಗಗಳು ಏನೇನಪ್ಪ ಇದು ಮೂಳೆ ಮುರಿತದ ಜಾಗದಲ್ಲಿ ಸಪೋರ್ಟ್ಗಾಗಿ ಸಪೋರ್ಟ್ ಅಂತಂದ್ರೆ ಆಧಾರವಾಗಿ ಉಪಯೋಗ ಮಾಡ್ತೀವಿ. ಮುಂದೆ ಇವುಗಳನ್ನ ಆಟಿಕೆ ಸಾಮಾನುಗಳ ತಯಾರಿಕೆಯಲ್ಲಿ ಉಪಯೋಗ ಮಾಡ್ತಾರೆ ಅಲಂಕಾರಿಕ ವಸ್ತುಗಳಲ್ಲಿ ಉಪಯೋಗ ಮಾಡ್ತಾರೆ. ಆಮೇಲೆ ಸ್ಮೂತ್ ಸರ್ಫೇಸ್ ಮಾಡೋದಕ್ಕೆ ಅಂದ್ರೆ ಗೋಡೆ ಹೆಸರು ಗೊತ್ತಾ ಗೋಡೆ ಪಿಒಪಿ ಹೆಚ್ಚು ಲಾಂಬಿ ಲಾಂಬಿ ಅಂತ ಪಿಒಪಿ ಹೆಚ್ಚು ಚೆಂದಾಗಿ ಮಾಡಿದ್ರೆ ಅದು ಗೋಡೆಗಳನ್ನ ಸಾಫ್ ಮಾಡೋದಕ್ಕೆ ಇದನ್ನು ಉಪಯೋಗ ಮಾಡ್ತಾರೆ. ಪಿಒಪಿ ಎಲ್ಲೆಲ್ಲಿ ಉಪಯೋಗ ನಿಮ್ಗೆ ಗೊತ್ತಾ ಮುಂದುವರೆದೇನು ಮುಂದುವರೆದು ಥ್ಯಾಂಕ್ ಯು ಅದರಲ್ಲಿ ಮುಂದುವರೆದೇನ್ರಿ ಥ್ಯಾಂಕ್ ಯು ಫಾರ್ ವಾಚಿಂಗ್. ಅಂತಂದ್ರೆ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರೂ ಕೂಡ ಧನ್ಯವಾದಗಳು.